ಸಮಪರಾಕ್ರಮ ಧೀರ ವಿಕ್ರಮ ಅಪಾರ ಕೀರ್ತಿ ಚಂದ್ರಿಕಾಸುರ ಸ್ತೋಮ ಹಿರಣ್ಯಕಶಿಪ ಸಾರ್ವಭೌಮ ಜೈ ಬರ ಜೈ ಬರ ಜೈ ಬರ. ಪ್ರಿಯತಿಂ ಬಂಧು ಚತುರ್ಮುಖಂ ಒರಸುಗುಂ ಮಕ್ಕಳ ಪೆಮ್ಮನಾಶ್ರಯಿಸಿರ್ಕಂ ಪ್ರಿಯದಿಂ ಬಂಧು ಚತುರ್ಮುಖಂ ಪರಸುಗುಂ ಮಕ್ಕಳ ಪೆಮ್ಮನಾಶ್ರಯಿಸಿರ್ಕಂ ಗಣದೈತ್ಯಧಾನವಗಣಂ ಪ್ರಖ್ಯಾತಮಿಮ್ಮನ್ವಯೋ ಮಯನಿಂ ನಿರ್ಮಿತಮಪ್ಪ ಈಶಾಣಿದ ಪುರಕ್ಕಾಮ್ರಾಜನ ವಿಟ್ಟಣ ಬಯಸಿರ್ಪೇ ಭುಜಸಂಧಿ ಬಂದಿತ ಜಯಶ್ರೀ ಗೋತ್ರಮಂ ಚೈತ್ರಮಂ ಭೀಮ ಸಂಗ್ರಾಮಜಿತ ಕಾಮ ಗುಣಧಾಮ ಸೋಮ ಸುಜ್ಞಾನ ಗುಣಧಾಮ ರಣ ಭೀಮ ಸಾಮ ಜಗದೋತ್ಥಾಮ ಭೀಮ ಬಲ ಭೀಮ ರಾಮ ಹರ ನೇಮ ಪರ ರಾಮ ಸುಪ್ರೇಮ ಜೈ ಬರಾಮ್ ಜೈ ಬರಾಮ್ ಜೈ ಬರಾಮ್. ಅಟ್ಟಹಾಸದಿಂದ ಮೆರೆಯುತ್ತಿರುವ ಭ್ರಷ್ಟರ ಶಿರಸ್ಸನ್ನು ಚೆಂಡಾಡಿ ಅಷ್ಟೈಶ್ವರ್ಯದಿಂದ ಹೊಡೆಗೂಡಿ ಚತುರ್ಮುಖ ಬ್ರಹ್ಮನ ಮೊಮ್ಮಗನಾಗಿ ಕಶ್ಯಪ ಬ್ರಹ್ಮನ ಹೊರಪುತ್ರನಾಗಿ ದಿತಿಗರ್ಭ ಸಂಜಾತನಾಗಿ ಈ ಶೋಣಿತಾಪುರಕ್ಕೆ ಚಕ್ರಾದೀಶ್ವರನಾಗಿ ಮೆರೆಯುತ್ತಿರುವ ನನ್ನ ಸಮಾನರು ಯಾರು ತಾನೇ ಇರುವರು? ಅಣ್ಣ, ನಿನ್ನ ಪ್ರತಾಪಕ್ಕೆ ಹೆದರಿಲ್ಲ, ನಿನ್ನ ಸಾಹಸಕ್ಕೆ ಹೆಣೆಯಿಲ್ಲ, ನಿನ್ನ ವೈಭವಕ್ಕೆ ಸರಿಸಾಟಿ ಇಲ್ಲ. ಇಷ್ಟಿದ್ದರೂ ನನಗೆ ತೃಪ್ತಿ ಇಲ್ಲ. ಏಕೆ ಏಕೆ ಹಿರಣ್ಯಾಕ್ಷ? ಸಪ್ತ ಪಾದಗಳು ನಿನ್ನ ಪಾದಡಿಯಲ್ಲಿರಬೇಕು. ಓಹೋ, ನಮ್ಮ ಪಾದದಡಿಯಲ್ಲಿ? ಭೂಲೋಕವು ನಿನ್ನ ಮುಷ್ಟಿಯಲ್ಲಿರಬೇಕು. ನಮ್ಮ ಮುಷ್ಟಿಯಲ್ಲಿ? ಹೌದು ಹೌದು. ಸುರಲೋಕವೇ ಸತ್ತು ಬಿದ್ದಿರಬೇಕು. ಸುರಲೋಕವೇ ಸತ್ತು ಬಿದ್ದಿರಬೇಕು. ದಿಕ್ಪಾಲಕರು ನಮ್ಮರ ಮನೆಯ ದ್ವಾರಪಾಲಕರಾಗಿರಬೇಕು. ನಮ್ಮರ ಮನೆಯ ದ್ವಾರಪಾಲಕರು? ಹೌದು ಹೌದು. ಅಷ್ಟೇ ಅಲ್ಲ, ಕಾಮಧೇನುವಿನ ಕಡೆ ಕಾಲು ಚಾಚಿ ಕಲ್ಪವೃಕ್ಷದಡಿಯಲ್ಲಿ ಮಲಗಿರುವ ನಿನ್ನನ್ನು ಆ ಸತಿಪತಿಯು ಯಾಧಾರಿ ಪೂಜಿಸಬೇಕು. ಎದುರಿ ಪೂಜಿಸಬೇಕು, ಎದುರಿ ಪೂಜಿಸಬೇಕು. ಅಪ್ಪಣೆ ಕೊಡಣ್ಣ, ನನ್ನ ಪ್ರಾಣವನ್ನಾದರೂ ಕೊಟ್ಟು ಈ ಕಾರ್ಯವನ್ನು ಸಾಧಿಸುವೆನು. ಬೇಡ ಸಹೋದರ, ಬೇಡ. ನಿನ್ನ ಪ್ರಾಣಕ್ಕಿಂತ ಇದಾವುದೂ ನನಗೆ ಹೆಚ್ಚಲ್ಲ. ಅವೆಲ್ಲವೂ ತೃಣ ಸಮಾನ. ನೀನೊಬ್ಬನಿದ್ದರೆ ನನಗೆ ಸಾಕು. 3 ಲೋಕಗಳು ಇದ್ದ ಹಾಗೆ. ಏಕಣ್ಣ, ನನ್ನ ಪರಾಕ್ರಮದಲ್ಲಿ ನಿನಗೆ ಶಂಕೆ? ಸೃಷ್ಟಿಯ ಯಾವ ಶಕ್ತಿಯ ಎದುರಾಗಲಿ ಒಟ್ಟಡಗಿಸುವ ದಿಟ್ಟತನವಿದೆ ನನ್ನಲ್ಲಿ. ನಾನು ಬಲ್ಲೆ ಸಹೋದರ, ಬಲ್ಲೆ. ಉಗ್ರನಾದರೆ ಪ್ರಳಯ ರುದ್ರನೇ ನಡಗಿಸಿ ಮೃತ್ಯು ದೇವತೆಗೆ ಮೃತ್ಯುವಾಗಿ ವಿಜೃಂಭಿಸಬಲ್ಲ ಈ ಹಿರಣ್ಯಾಕ್ಷ. ಉಕ್ಕುತ್ತಿರುವ ಉತ್ಸಾಹವನ್ನು ತಡೆಯಬೇಡ. ಕದನೋತ್ಸಾಹದಿಂದ ಕುಣಿಯುತ್ತಿರುವ ಈ ಕೈಗಳಿಗೆ ನಿರಾಶೆ ಮಾಡಬೇಡ. ಅಪ್ಪಣೆ ಕೊಡೋಣ. ಸುರಲೋಕವ ಸೆರೆ ಹಿಡಿವೆ, ದಿಕ್ಪಾಲಕರ ನಾಂ ಸೆಳೆದು ತರುವೆ. ಭೂಲೋಕವನ ಜಯಿಸಿ ಬರುವೆ.
ಸೋಡಿತಾಪುರದ ಕೀರ್ತಿ ಪತಾಕೆಯ ಎಲ್ಲೆಡೆ ಹಾರಾಡಿಸಿ ನಿನ್ನ ಕೀರ್ತಿಯ ಸಾರುವೆ. ಅನುಗ್ರಹಿಸೋ ಅನುಗ್ರಹಿಸೋ ಅಗ್ರಜ. ಸಹೋದರ, ಮೆಚ್ಚಿದೆ. ದಾನವ ವೈರಿಗಳು ಯಾರೇ ಆಗಲಿ, ಖೋಡಿಸು, ಪೀಡಿಸು, ಮದೋನ್ಮತ್ತರನ್ನು ಸಂಹರಿಸು. ಅಣ್ಣ, ನಿನ್ನ ದಿಟ್ಟ ನುಡಿಯಿಂದ ಹುಟ್ಟಿತು ಸುರರನ್ನು ಸುಟ್ಟು ಬಿಡುವ ದೇಶಾಜ್ಞೆಯ ಆಕ್ರೋಶವು ನನ್ನ ಎದೆಯೊಳಗೆ. ಬಿಡಲಾರೆ ಬಿಡಲಾರೆ, ಆ ದಾನವ ವೈರಿಗಳನ್ನು ಎಂದಿಗೂ ಬಿಡಲಾರೆ, ಎಂದೆಂದಿಗೂ ಉಳಿಸಲಾರೆ. ಸಹೋದರ ಹಿರಣ್ಯಾಕ್ಷ, ಹೋಗಿ ಬಾ ಸಹೋದರ, ದಿಗ್ವಿಜಯಶಾಲಿಯಾಗಿ ಹಿಂದಿರುಗು. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ. ಕರುಣಾಭರಣ ಶ್ರೀಶೇಷ ಶಯನ, ಕರುಣಾಭರಣ ಶ್ರೀಶೇಷ ಶಯನ. ನಾರಾಯಣ ಲಕ್ಷ್ಮೀ ನಾರಾಯಣ, ಕರುಣಾಭರಣ ಶ್ರೀಶೇಷ ಶಯನ. ನಾರಾಯಣ ಲಕ್ಷ್ಮೀ ನಾರಾಯಣ. ಶಂಖಚಕ್ರ ಗದಾಧರ ಶೋಭಿಸ ಸುಂದರ, ಮಣಿಗಣ ಭೂಷಿತ ಪರಮ ದಯಾಕರ. ನಿಸಸ ಪರಿಣಿ ಮಪ ಗಮ ಸಗ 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 ನಾರಾಯಣ. ಶಂಖಚಕ್ರ ಗದಾಧರ ಶೋಭಿತ ಸುಂದರ, ಮಣಿಗಣ ಭೂಷಿತ ಪರಮ ಕೃಪಾಕರ. ಮುನಿಜನ ವಂದಿತ ನಾರಾಯಣ. ಮುನಿಜನ ವಂದಿತ ಪರಮ ಕೃಪಾಕರ. ನಾರಾಯಣ. ಮುನಿಜನ ವಂದಿತ ಶ್ರೀಕರ ಶುಭಕರ. ಕರುಣಾಕರ ಜಗದೀಶ್ವರ ದೀನ ದಯಾ ಸಾಗರ. ಕರುಣಾಕರ ಅಭಯಂಕರ ದೇವ ದಯಾ ಸಾಗರ. ನಾರಾಯಣ ಲಕ್ಷ್ಮೀ ನಾರಾಯಣ, ಕರುಣಾಭರಣ ಶ್ರೀಶೇಷ ಶಯನ. ಕರುಣಾಭರಣ ಶ್ರೀಶೇಷ ಶಯನ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ. ನಾರಾಯಣ. ನಮೋ ಅದಕ್ಕಾಗಿಯೇ ನನ್ನ ಎದುರಾಳಿಯನ್ನಾಗಿ ನಿನ್ನನ್ನೇ ಹಾರಿಸಿಕೊಂಡಿರುವುದು. ಅದೆಲ್ಲ ಬಿಡೋದ ಕತೆ. ಈಗ ನನ್ನಲ್ಲಿ ಉದ್ಯೋತ್ಸಾಹ ಇಲ್ಲ. ನನಗೆ ಸರಿಸಮನಾದ ಯಾರು? ಅವನೇ ಶ್ರೀಮನ್ನಾರಾಯಣ. ಆ ನಾರಾಯಣನು ನಾನು ನೋಡಿಕೊಳ್ಳುತ್ತೇನೆ.
ಕಿಂಗರವೇ ಒಳ್ಳ ಹೋಗುವನ್ನು ಎಲ್ಲರೂ ನಾರಾಯಣ. ಈ ದೈತ್ಯದ ಆರ್ಭಟಕ್ಕೆ ಹೆದರಿ ಎಲ್ಲರೂ ಓಡಿ ಹೋದರು. ಸರ್ವಶಕ್ತರಾಗಿ ಶಕ್ತಿ ಸಾಮರ್ಥ್ಯದಲ್ಲಿ ಆಸಕ್ತಿಯುಳ್ಳವರಾಗಿ ಸೋಳಿದಾದಿಯದ ಶೌರ್ಯವಂತರಾಗಿ ಅಪೂರ್ವ ಅಗ್ನಿಯ ಅಸುರ ಸಾಮ್ರಾಜ್ಯದ ಅನಂತ ರತ್ನಗಳಾಗಿ ಅಸಾಮಾನ್ಯ ಬದುಕಿಯ ಮಕ್ಕಳಾಗಿ ಮೆರೆಯುತ್ತಿರುವ ಈ ದೈತ್ಯ ದಾನವರನ್ನು ಕೆಣಕುವ ಗುಂಡಿಗೆ ದರ್ಪ. ಯಾವ ಗಂಡಿ ಇದೆ ಕಲಹಕ್ಕೆ ಪ್ರಾಂತ್ಯದ ಪ್ರಾಂತ್ಯಕ್ಕೆ ನಿಂತ ಮೇಲೆ ಶತ್ರುಗಳ ಸರ್ವನಾಶ ಮಾಡುವ ಶಕ್ತಿ ಈ ದೈತ್ಯದಾನವರಾದ ನಮಗಿದೆ. ಯಾವ ದುಷ್ಟ ದೇವತೆಗಳು ನಿನ್ನಿಷ್ಟದಂತೆ ನಡೆಯುವ ಶಕ್ತಿಯ ಸಮಸ್ಯೆಯನ್ನು ಇನ್ನು ಮುಂದೆ ನನ್ನ ಮುಷ್ಟಿಯಲ್ಲಿ ಇಟ್ಟುಕೊಳ್ಳುತ್ತೇನೆ. ಭಜನೆ ಆಗಲಿ ಹೆಚ್ಚು ಗಂಧರಾಗಿ ದೈತ್ಯದಾನವರ ಪರಾಕ್ರಮ ಏನು ತೋರಿಸುತ್ತೇನೆ. ದಶ ದಿಕ್ಕಗಳನ್ನು ಶೋಧಿಸಿ ಬರುತ್ತೇನೆ. ಅದಕ್ಕಾಗಿಯೇ ಹೀಗೆ ವಿಜಯ, ಅದಕ್ಕಾಗಿಯೇ ಸೂತ್ರಧಾರಿ ನಿನ್ನೆ ಗುಣಗಾಡುವ ನಾ ಬಲಿಯ ಬೀರ ವೈದಿಕರು
ಕರುಣಾಳು ತಂದೆ ಕಮಲ ನಯನ ಕಮಲ ವದನ ಕಮಲಾರಮಣ ನಾರಾಯಣ ಕಮಲ ನಯನ ಕಮಲ ವದನ. ದುಷ್ಟರನು ಶಿಷ್ಟರನು ತಂದವನು ನೀನೇ, ಅಳಿಸುವುದು ನಗಿಸುವುದು ಎಲ್ಲವೂ ನೀನೇ. ಭಕ್ತಿ ಕೊಡುವನು ನೀನೇ, ಮುಕ್ತಿ ಕೊಡುವನು ನೀನೇ. ನಿನ್ನ ಮಹಿಮೆಯ ಶಕ್ತಿ ಬಲ್ಲವನು ನೀನೇ. ನಾರಾಯಣ ನಾರಾಯಣ. ಗರ್ಭದಿ ಮದಿಸಿದ ದಾನವರು ಮಧುವೇರುತ ಮೆರೆಯುತ ಗರ್ಜಿಸಲು. ನಾರಾಯಣ. ಗರ್ಭದಿ ಮದಿಸಿದ ದಾನವರು ಮಧುವೇರುತ ಮೆರೆಯುತ ಗರ್ಜಿಸಲು. ದುರುಳರ ಹಳಿಸಿ ಜಯವನು ಗಳಿಸಿ. ನಾರಾಯಣ. ದುರುಳರ ಹಳಿಸಿ ಜಯವನು ಗಳಿಸಿ ಕಾಪಾಡುವ ಕರುಣಾಳು ತಂದೆ ಕಮಲ ನಯನ ಕಮಲ ವದನ ಕಮಲಾರಮಣ ನಾರಾಯಣ ಕಮಲ ನಯನ ಕಮಲ ವದನ. ಯಾರು? ಯಾರದು? ಓಹೋ, ನಮ್ಮ ಪರಿಚಯವೂ ಇಲ್ಲವೇ ನಿಮಗೆ? ಓಹೋ, ಹಿರಣ್ಯಾಕ್ಷ. ಹಿರಣ್ಯಾಕ್ಷ, ಶತ್ರುಗಳ ವಿಧ್ವಂಸಕ, ಬ್ರಹ್ಮಾಂಡ ನಾಯಕ, ಭುವನ ಪಾಲಕ, ಪ್ರಜೋದ್ಧಾರಕ, ಕಶ್ಯಪನ ಸಹೋದರ. ತಿಳಿಯಿತೆ? ಇಷ್ಟು ಆತುರವಾಗಿ ಹೋಗುತ್ತಿದ್ದರೆ ನನಗೇಗಯ್ಯ ಗೊತ್ತಾಗಬೇಕು. ಅದಿರಲಿ, ಎಲ್ಲಿಗೆ ಪಯಣ? ವೈಕುಂಠಕ್ಕೆ ಬರುತ್ತೀರಾ? ಯಾಕೆ? ಆ ಹರಿಯನ್ನು ಈ ಹಿರಣ್ಯಾಕ್ಷ ಸಿಗಿದು ಹಾಕುವುದನ್ನು ಕಣ್ಣಾರ ನೋಡುವುದಕ್ಕೆ. ನಿನಗೆ ಯಾಕಯ್ಯ ಬಂತು ಈ ದುರ್ಬುದ್ಧಿ? ಮತ್ತೆ ಇಂಥ ಲೋಕ ಕಲ್ಯಾಣ ಕಾರ್ಯಕ್ಕೆ ಹೋಗುವಾಗ ನಮ್ಮಂಥವರ ಸಲಹೆ ಪಡೆಯಬಾರದೆ? ಇದು ದುರ್ಬುದ್ಧಿ ಅಲ್ಲವೇ? ಏನು ನಿಮ್ಮ ಸಲಹೆ? ಆ ಶ್ರೀಪತಿ ಮಹಾಮಾಯಾವಿ. ನಾವು ದಾನವರು, ಅವನಿಗಿಂತಲೂ ಮಾಯಾವಿಗಳು. ಅವನು ಆದಿದೇವ ಕಣಯ್ಯ. ಅದಕ್ಕಾಗಿ ಅವನನ್ನು ಅಂತ್ಯದೇವನಾಗಿ ಮಾಡಲು ಹೊರಟಿರುವುದು ಕಣಯ್ಯ. ಅವನು ಅಚ್ಯುತ. ನನ್ನ ಗದೆಯಿಂದ ಅಪ್ಪಳಿಸಿದರೆ ಅವನು ಚ್ಯುತ. ಹಿರಣ್ಯಾಕ್ಷ, ದೊಡ್ಡವರ ಮಾತು ಕೇಳಿದ್ರೆ ಕ್ಷೇಮ. ಯಾವನವನು ದೊಡ್ಡವನು? ನಾನೇ. ವಯಸ್ಸಿನಲ್ಲಿ, ಶಕ್ತಿಯಲ್ಲಿ ನೀನೆ. ಹಾಗೆ ಹೇಳಿ. ಹಿರಣ್ಯಾಕ್ಷ, ಎದುರಾಳಿಯು ಆಕ್ರೋಶದಿಂದ ಎದುರಾದಾಗಲೇ ಯುದ್ಧದ ಸೊಗಸು. ಶೇಷಶಾಹಿಯಾದ ನಾರಾಯಣನಿಗೆ ಕೋಪವೇ ಇಲ್ಲವೇ? ಓಹೋ, ಹೊಸ ವಿಷಯ. ನಾರದರೆ ಅವನಿಗೆ ಕೋಪ ಬರುವಂತೆ ಮಾಡಲು ಏನು ಮಾಡಬೇಕು? ಆಗ ಬಾ ದಾರಿಗೆ. ಆ ಮಹಾವೀರ, ನಿನಗತ್ಯಂತ ಪ್ರಿಯರಾದವರು ಯಾರು? ನೀವೇ. ನಾನೇ. ಸಂತೋಷ ಸಂತೋಷ. ನನ್ನನ್ನು ಬಿಟ್ಟರೆ? ನನ್ನ ತಾಯಿ. ನಿನ್ನ ತಾಯಿಯನ್ನು ಬಿಟ್ಟರೆ? ನನ್ನ ತಂದೆ. ನಿನ್ನ ತಂದೆಯನ್ನು ಬಿಟ್ಟರೆ? ನಮ್ಮಣ್ಣ. ನಿಮ್ಮ ಅಣ್ಣನನ್ನು ಬಿಟ್ಟರೆ? ನನ್ನ ಪತ್ನಿ.
ನಿನ್ನ ಪತ್ನಿ. ನಿನ್ನ ಪತ್ನಿಯನ್ನ ಯಾರಾದರೂ ಬಿಡುತ್ತೇನೆ. ಇಲ್ಲಿ ಯಾರಯ್ಯ ಇದ್ದಾರೆ? ಯಾರಾದರೂ ಕೆಣಕಿದ್ದಾರೆ ಅಂದೆ, ಕೆಣಕಲಿಲ್ಲ. ನೋಡ್ದ್ಯಾ ಅದೆಷ್ಟು ಆಕ್ರೋಶ, ಅದೆಷ್ಟು ಕೋಪ ಬಂತು. ಹಿರಣ್ಯಾಕ್ಷ, ನೀನು ಆ ನಾರಾಯಣನ ಹೆಂಡತಿಯನ್ನು ಹೀಗೆ ಕೆಣಕಿದರೆ ಅವನಿಗೂ ಹೀಗೆ ರೋಷಾವೇಶಗಳ ಬಂದು ನಿಮ್ಮಿಬ್ಬರ ಕಾಳಗ. ಬಲೆ ಬಲೆ ನಾರದರೆ, ಮೆಚ್ಚಿದೆ ನಿಮ್ಮ ಜಾಣತನಕ್ಕೆ. ಬ್ರಹ್ಮಚಾರಿಗಳಾಗಿದ್ದರೂ ಅದೆಷ್ಟು ವಿಷಯಗಳನ್ನು ತಿಳಿದುಕೊಂಡಿದ್ದೀರಿ. ನಾರಾಯಣ ನಾರಾಯಣ ನಾರಾಯಣ, ಎಲ್ಲಿದ್ದಾಳೆ ನಾರಾಯಣ ಹೆಂಡತಿ? ಬೇಗ ಹೇಳಿ. ಸ್ವಲ್ಪ ಇರಯ್ಯ, ಯೋಚಿಸಬಾರ್ದೆ. ನಾರಾಯಣನ ಹೆಂಡತಿ ಒಬ್ಬಳು ಶ್ರೀದೇವಿ ನಾರಾಯಣನ ವಕ್ಷಸ್ಥಳದಿದ್ದಾಳೆ, ಪ್ರಯೋಜನವಿಲ್ಲ. ಹಿರಣ್ಯಾಕ್ಷ, ಇನ್ನೊಬ್ಬಳು ಅದೋ ಭೂದೇವಿ. ಭೂದೇವಿ ಹೋಗು ಮದಾಂಧ, ಹೋಗು. ನಾನವೋ ನಿನ್ನ ಸಾವು ಸನ್ನಿಹಿತವಾಗಿರುವುದು. ನಾರಾಯಣ ನಾರಾಯಣ. ನಾರಾಯಣ ನಾರಾಯಣ. ನಧಮಯ ನಾರಾಯಣ. ನಾದಮಯ ಏ ಲೋಕವೆಲ್ಲ, ನಾದಮಯ ಏ ಲೋಕವೆಲ್ಲ, ಒಳಲೆಂದ ಗೋವಿಂದ ಆನಂದ ತುಂಬಿದಲು. ನದಿಯ ನೀರು ಮುಗಿಲ ಸಾಲು ಮುರಳಿಯ ಮರಳಿ ಬೆರೆತು ಜಲನೆ ಮರೆತು ನಿಂತಿರಲು. ನಾದಮಯ ಏ ಲೋಕವೆಲ್ಲ, ನಾದಮಯ. ನಾರಾಯಣ ನಾರಾಯಣ. ಸ್ವರಗಳ ಮಾಧುರ್ಯ, ರಾಗದ ಸೌಂದರ್ಯ, ಮೃಗಗಳ ಕುಣಿಸೆ ಕಗಗಳ ಸ್ವರಗಳ ಮಾಧುರ್ಯ, ರಾಗದ ಸೌಂದರ್ಯ, ಮೃಗಗಳ ಕುಣಿಸೆ ಕಗಗಳ ಧರಿಸಿ, ಸಡಗರದಿಂದ ಗಗನದ ಹಂಚಿಂದ ಸಡಗರದಿಂದ ಗಗನದ ಅಂಚಿಂದ ಸುರರು ಬಂದು ಹರಿಯ ಕಂಡು ಅರುಷದಿ ಭುವಿಯ ಸ್ವರ್ಗ ಎಂದಿರಲು. ನಾದಮಯ ಏ ಲೋಕವೆಲ್ಲ, ನಾದಮಯ.
ನಾರಾಯಣ ನಾರಾಯಣ ಸ ಮ ಗ ರೇ ಗಮದ ನಿಸನಾದಮಯ ನಾರಾಯಣ ನಿದ ಮಗರಿಸ ಗಮಗರಿಸ ಮಗರಿಸ ರನಿಸ ನಿಗಮ ಧನಿಸ ನಾದಮಯ ಲಿಸನಿಂಗ್ ತಮದ ಅಗ್ಗ ಮದನಿ ನಿನ್ನಾದಮಯ ನಾರಾಯಣ ನಾರಾಯಣ ಸರಿ ಗರಿ ಸನಿ ಧನಿ ಸನಿ ದ ಮಗರಿ ಸನಿ ದ ಗ ದ ಗ ರಿಗ ಮಗ ಲೋಕವೆಲ್ಲ ನಾದಮಯ ಎಷ್ಟು ಬೇಗನೆ ಮಾಯವಾದಳು. ಬಲ ತೊತ್ತಿನ ಮಗಳೇ, ನನ್ನ ಎದುರಿನಲ್ಲಿಂದ ಸಾಹಸವೇ. ಗೋವುಗಳ ಹಿಂಡಿನಲ್ಲಿ ಮುನಿಗಳ ಆಶ್ರಮದಲ್ಲಿ ಅಡಗಿಕೊಂಡಿರುವಳೆಂದು ಎಲ್ಲವನ್ನು ಧ್ವಂಸ ಮಾಡಿದ್ದು ಆಯಿತು. ಆದರೂ ನನ್ನ ಕೈಗೆ ಸಿಗಲಿಲ್ಲ. ಎಲ ಹೆಣ್ಣೆ, ಅಸುರ ಮಾಯೆಗೆ ಅಸಾಧ್ಯವಾದುದು ಯಾವುದೂ ಇಲ್ಲ. ನಿನ್ನನ್ನು ಹಿಡಿಯದೆ ಬಿಡುವುದೂ ಇಲ್ಲ. ಬಿಡಲಾರೆ ಬಿಡಲಾರೆ ಅಸುರ ವೈರಿ ಎಣ್ಣೆ, ಅಸುರ ವೈರಿ ಎಣ್ಣೆ. ಬಿಡಲಾರೆ ಬಿಡಲಾರೆ ಅಸುರ ವೈರಿ ಎಣ್ಣೆ, ಅಸುರ ವೈರಿ ಎಣ್ಣೆ. ದುಷ್ಟ ಹರಿಯು ನಿನ್ನ ಪತಿ ಆದರೇನೋ, ನನ್ನ ಗೆಲ್ಲ ಶೌರ್ಯ ಅವನಿಗೆ ಉಂಟೇನೋ.
ಸುಂದರಿಯು ನಿನ್ನ ಪತಿಯು ಆದರೇನೋ, ನನಗೆಲ್ಲ ಶೌರ್ಯ ಅವರಿಗೆ ಉಂಟೇನೋ, ಕಾಣದ ಎಲ್ಲ ಅಡಗಿರುವ ನಿನ್ನ ಕಣಗಿದರೆ ಬಳಿ ಬರುವ, ಕಾಣದ ಎಲ್ಲ ಅಡಗಿರುವ ನಿನ್ನ ಕಣಗಿದರೆ ಬಳಿ ಬರುವ, ಬಗೆ ತಿಳಿವೆ ಸಿಗಿದೆ ಸಭೆ ಬಗೆ ತಿಳಿವೆ ಸಿಗಿದೆ ಸಭೆ, ಅವನಿಗಂತ್ಯವ ಕಾಣಿಸುವೆ ಕಾಣಿಸುವೆ ಕಾಣಿಸುವೆ. ನಾರಾಯಣ ಶ್ರೀಹರಿ, ಈ ದೈತ್ಯನು ನನ್ನನ್ನು ಬಿಡುವಂತೆ ತೋರುತ್ತಿಲ್ಲ, ಬೇಗ ಬಂದು ಕಾಪಾಡು ನಾರಾಯಣ. ನಾರಾಯಣ ನಾರಾಯಣ ಶ್ರೀಹರಿ. ನಾರಾಯಣ ಮೊರೆ ಕೇಳದೇನು ಹರಿಗೆ, ನಾರಾಯಣ ಮೊರೆ ಕೇಳದೇನು ಹರಿಗೆ, ನಾರಾಯಣ. ದಯಾ ಸಾಗರನೆ ಬಾ, ಪ್ರೇಮನಿ ಹೇಳು ಬಾ, ದಯಾ ಸಾಗರನೆ ಬಾ, ಮೊರೆಯನಿ ಕೇಳಿ ಬಾ, ಹೊರಗೆರಗುವಿಸಿ ಭಾವನ ಮೂರ್ತಿಯೇ, ಹೊರಗೆರಗುವಿಸಿ ಭಾವನ ಮೂರ್ತಿ, ನಾರಾಯಣ ಮೊರೆ ಕೇಳರೇನು ಹರಿಯೇ, ನಾರಾಯಣ. ದುಷ್ಟ ಹಿರಣ್ಯನು ಅಟ್ಟಹಾಸದಲ್ಲಿ ಮೇರಿ ಮೀರಿ ದೋಷದಲ್ಲಿ, ದುಷ್ಟ ಹಿರಣ್ಯನು ಅಟ್ಟಹಾಸದಲ್ಲಿ ಮೇರಿ ಮೀರಿ ದೋಷದಲ್ಲಿ, ನಿನ್ನ ಸತಿಯು ನಾನೆಂದು ತಿಳಿಯದೆ ಮೇಲೆ ಬೀಳುತ್ತಿಹ ಕೋಪದಲ್ಲಿ, ದುಷ್ಟ ಹಿರಣ್ಯನು ಅಟ್ಟಹಾಸದಲ್ಲಿ ಮೇರಿ ಮೀರಿ ರೋಷದಲ್ಲಿ, ನಿನ್ನ ಸತಿಯು ನಾನೆಂದು ತಿಳಿಯದೆ ಮೇಲೆ ಬೀಳುತ್ತಿಹ ಕೋಪದಲ್ಲಿ, ಬಾಬಾರೋ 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 ಶ್ರೀಹರಿ. ಇವಳೆ ಸಿಕ್ಕಿದಳು. ಹಬ್ಬಬ್ಬ, ಅಂತ ಮಾಯಗಾರನೇ ಗೆದ್ದ ಮಾಯಗಾತಿ ನೀನು. ಮಾಯ ಜಾಲವನ್ನೇ ಮೆಟ್ಟಿ ನಿಲ್ಲಬಲ್ಲ ಈ ದಿಟ್ಟೆದೆಯ ಪತ್ತುಗಾರನ ಮುಂದೆ ನಿನ್ನ ಮಾಯಾವಿದೆ. ಸುಂದರಿ, ನಿನ್ನ ಚೆಲುವನ್ನು ನಿಜಕ್ಕೂ ಮೆಚ್ಚಲೇಬೇಕು. ನನ್ನನ್ನು ಹುಡುಕಿಸಿದೆ, ಕಾಡಿಸಿದೆ, ಚಡಪಡಿಸುವಂತೆ ಮಾಡಿದೆ. ಆದರೂ ಬೇಸರವಿಲ್ಲ. ಏಕೆ ಗೊತ್ತೇ? ನಿನ್ನ ರೂಪು, ನಿನ್ನ ಲಾವಣ್ಯ, ಈ ನಿನ್ನ ಮೈಮಾಟ ನನ್ನ ಕೋಪವನ್ನೇ ಶಮನ ಮಾಡಿದ. ನಿನ್ನ ಚೆಲುವನ್ನು ನಿಜಕ್ಕೂ ಮೆಚ್ಚಲೇಬೇಕು. ಹೇಳುವೋ ದೈತ್ಯ, ತುಚ್ಛ ನಾಲಿನ ಉಚ್ಚರಿಸುತ್ತಿರುವ ಈ ನಿನ್ನ ಹುಚ್ಚುತನದ ಮಾತುಗಳನ್ನು ಹೀಗಲೇ ಬಿಡು. ಎಂತಹ ಪೌರುಷದ ಮಾತು! ಭಯದ ಭೀತಿ ಇಲ್ಲದ ಭೂಮಂಡಲಾಧೀಶನಿಗೆ ಬೆದರಿಕೆ, ಬ್ರಹ್ಮಾಂಡವನ್ನು ಬುಡಮೇಲು ಮಾಡುವ ಈ ಪ್ರಚಂಡ ಪರಾಕ್ರಮಿಗೆ ಎಚ್ಚರಿಕೆ. ಎಣ್ಣೆ ಸುರ ನರ ಯಕ್ಷ ಗಂಧರ್ವ ಕಿನ್ನರ ಕಿಂಪುರುಷರನ್ನೇ ಮಟ್ಟ ಹಾಕಿ
ಮೂಲೋಕಗಳಲ್ಲಿ ಹಲ್ಲೂಲ ಕಲ್ಲೂಲ ಮಾಡಿ ನಾರಾಯಣನ ಪತ್ನಿಯಾದ ನಿನ್ನನ್ನೇ ಹಿಡಿಯಲೇಬೇಕೆಂದು ಬಂದಿರುವ ಈ ಜಲಗಾರನ ಮುಂದೆ ನಿನ್ನ ಮಾಯಾವಿದ್ಯೆ ಸುಂದರಿ. ಮೂಗು ಹಿಡಿದರೆ ತಾನೇ ಬಾಯಿ ಬಿಡುವುದು, ಹಾಗೆಯೇ ನಿನ್ನನ್ನು ಕಾಡಿದರೆ ತಾನೇ ಆ ನಿನ್ನ ಕಾಂತ ನನ್ನ ಕಣ್ಣಿಗೆ ಬೀಳುವುದು, ಆಗ ತಾನೇ ಅವನಿಗೆ ಒಂದು ಅಂತೆ ಕಾಣುವುದು. ಏನೋ ದೈತ್ಯ, ಈ ನಿನ್ನ ಕೆಟ್ಟತನವನ್ನು ಮಟ್ಟ ಹಾಕಬಲ್ಲ ಆ ನನ್ನ ಸರದಾರ, ಆ ನಿನ್ನ ಸರದಾರನನ್ನು ಮೆತ್ತಿ ನಿಲ್ಲಬಲ್ಲ ಈ ಛಲಗಾರ. ಹರಿಯನ್ನು ಕೆಣಕಿದರೆ ನಿನಗೆ ಕೇಡು ತಪ್ಪದು ದಾನವೀರ. ಈ ದಾನವನನ್ನು ಕೆಣಕಿದರೆ ನಿನ್ನ ಹರಿಗೆ ತಪ್ಪದು ಸಂಚಕಾರ. ಈ ಜಂಬದ ಮಾತೇಕೆ ಶೋಣಿತಾಪುರದ ಧೀರ. ಇದು ಜಂಬದ ಮಾತಲ್ಲ ಸುಂದರಿ. ನನ್ನೊಡೆಯ ನಿನ್ನೊಡೆಯ ನನ್ನ ಕಡುವೈರಿಯಾದ ಹುಡುಗಿ, ಅವನನ್ನು ಕೊನೆಗಾಣಿಸಬೇಕೆಂಬುದೇ ನನ್ನ ಹಂಬಲ. ಇದು ಜಂಬದ ಮಾತಲ್ಲ. ದುಡುಕು ಜೀವನವಲ್ಲ, ದುಡುಕು ಸಾಧನೆಯಲ್ಲ, ದುಡುಕು ಸರ್ವನಾಶಕ್ಕೆ ಮೂಲ. ನಿನ್ನ ನೀತಿ ಪಾಠ ಕೇಳುವ ಸಮಯವಿದಲ್ಲ. ದಾನವರನ್ನು ಕೆಣಕಿ ಉಳಿದವರಾರೂ ಇಲ್ಲ. ಜಗವನ್ನು ಗೆಲ್ಲಬಲ್ಲ ಈ ಜಗದೇಕ ಮಲ್ಲ. ಆಹಾ, ಧರ್ಮದ ಗಡಿಯನ್ನು ದಾಟಬೇಡ, ಯಜಕದ ಆಸೆಗೆ ಕೈ ಚಾಚಬೇಡ, ಹರಿಯನ್ನು ಕೆಡಕಿ ನಾಶವಾಗಬೇಡ. ಎಲ ಗರ್ವಿ, ನಿನ್ನೊಡೆಯ ನನ್ನೆದುರು ನಿಲ್ಲಬಲ್ಲನೆ? ಅವನೊಬ್ಬ ಹಂಜುಬೃಕ, ಮೋಸಗಾರ. ಹೆಲೋ ದೈತ್ಯ, ಶ್ರೀಹರಿ ದುಷ್ಟರ ಶಿಕ್ಷಕ, ಶಿಷ್ಟರ ರಕ್ಷಕ, ದಾನವಾಂತಕ, ಮೇಲಾಗಿ ಲೋಕದ ಪಾಲಕ. ಸಾಕು ಮಾಡು ನಿನ್ನ ಕುಹಕ. ಆಹಾ, ಇದು ಕೋಕವಲ್ಲ ವೀರ, ಸತ್ಯ ವಾಚಕ. ಅಂಜುಬುರುಕನಂತೆ ಅಡಿಗೆ ಕುಳಿತಿರುವ ನಿನ್ನ ರಣ ಏಡಿ ದಾನವಾಂತಕನೇ. ಕರಿ ನಿನ್ನ ಹರಿಯ, ನೋಡೇ ಬಿಡುವೆ ಒಂದು ಕೈಯ. ಗಂಡೆದೆಯ ಗುಂಡಿಗೆ ಇದ್ದರೆ ಸೆಣಸಲಿ, ಇಲ್ಲವಾದರೆ ಈ ದೈತ್ಯನಿಗೆ ಶರಣಾಗಲಿ. ಅಯ್ಯ, ಲೋಕೈಕ ವೀರನಾದ ನೀನು ಈ ನಿನ್ನ ಶೌರ್ಯ, ಸಾಹಸ, ಪರಾಕ್ರಮವನ್ನು ನನ್ನ ಪತಿಯ ಬಳಿಯಲ್ಲಿ ತೋರಿಸು. ಅದನ್ನು ಬಿಟ್ಟು ಅವನೇ ಆದ ನನ್ನನ್ನೇಕೆ ಕಾಡುವೆ? ಈಗ ಸದ್ಯಕ್ಕೆ ನನ್ನನ್ನು ಬಿಟ್ಟು ಬಿಡು. ಬಿಡುತ್ತೇನೆ, ಬಿಡುತ್ತೇನೆ, ನಿನ್ನನ್ನು ಖಂಡಿತ ಬಿಡುತ್ತೇನೆ. ನಿನ್ನನ್ನು ಕಾಡಿ ಬಿಡುತ್ತೇನೆ ಅಷ್ಟೇ. ಆ ನಂತರ ನಿನ್ನ ಅಂಜುಬುರ್ಗಾರಿಯನ್ನು ಒಂದು ಕೈ ನೋಡೇ ಬಿಡುತ್ತೇನೆ. ಕಶ್ಯಪ ಋಷಿಯ ಮಗನಾದ ನಿನಗೆ ಈ ವರ್ತನೆ ಖಂಡಿತವಾಗಿಯೂ ಸರಿಯಲ್ಲ. ಮಹಾಪರಾಕ್ರಮಿಯು ಲೋಕೈಕ ವೀರನಾದ ನಿನಗೆ ಇಂತಹ ಒಳ್ಳೆಯದೂ ಅಲ್ಲ. ಸತ್ಯವನ್ನೇ ನುಡಿದ ಸುಂದರಿ. ನಾನು ಲೋಕೈಕ ವೀರನು ನಿಜ, ಹರಿಗಳ ವಿಧ್ವಂಸಕನು ನಿಜ, ಅದರಲ್ಲಿ ಸಂದೇಹವೇ ಇಲ್ಲ. ಹೇಳುವೆನು ಕೇಳು. 3 ಲೋಕಗಳನ್ನು ಕಟ್ಟಾಳುವ, ಸುರವೈರಿಗಳ ಮಣ್ಣು ಮುಕ್ಕಿಸುವ, ಯಕ್ಷ ಗಂಧರ್ವ ದೈವ ಮಾನವರ ಎದೆ ನಡಗಿಸುವ ಅದ್ವಿತೀಯ ಪರಾಕ್ರಮಿ ಎಂಬುದರಲ್ಲಿ 2 ಮಾತಿಲ್ಲ. ನೀನೇನೇ ಹೊಗಳಿದರೂ ನಿನ್ನನ್ನು ನನ್ನ ಒಳನಾಗಿಸಿಕೊಳ್ಳದೆ ಬೇರೆ ದಾರಿನೇ ಇಲ್ಲ. ಬಾ ಸುಮ್ಮನೆ. ಎಲೆಯಲವೋ ದೈತ್ಯ, ನಾನಾರೆಂದು ಬಲ್ಲೆಯೇನೋ ನೀನು? ಬಲ್ಲೆ, ನೀನೊಂದು ಹೆಣ್ಣು, ಅಪೂರ್ವ ಮೈಮಾಟದ ರಸ ತುಂಬಿದ ರಸಪುರಿ ಹಣ್ಣು. ಮೇಲಾಗಿ ನನ್ನ ಶತ್ರುವಿನ ಸತಿ ಎಂಬುದನ್ನು ಚೆನ್ನಾಗಿ ಬಲ್ಲೆ. ನಾನ್ಯಾರು ನೀ ಬಲ್ಲೆಯೇನು ಮೂಡ? ನಾನ್ಯಾರು ನೀ ಬಲ್ಲೆಯೇನು ಮೂಡ? ನನ್ನನ್ನು ಕೆಳಕಿ ನನ್ನೊಡೆಯನಿಂದ ನೀ ನಾಶವಾಗಬೇಡ.
ಯಾರಾದರೇನು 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 ನೀನು ನಾ ಬಲ್ಲೆ ನಿನ್ನ ನಾ ಬಲ್ಲೆ ನೀನೊಂದು ಹೊಬರ ಹೆಣ್ಣು ಮೈ ಜಡ್ಡು ಹಿಡಿಸು ನಿನ್ನ ಗಡ್ಡು ನುಡಿಗೆ ನಾನೆದರ ಬಲ್ಲೆನೇನು ಮೈ ಜಡ್ಡು ಹಿಡಿಸು ನಿನ್ನ ಗಡ್ಡು ನುಡಿಗೆ ನಾನೆದರ ಬಲ್ಲೆನೇನು ನಾ ಬಲ್ಲೆ ಏನೆನ್ನ ಶೌರ್ಯವನ್ನ ನಾ ಬಲ್ಲೆ ಏನೆನ್ನ ಶೌರ್ಯವನ್ನ ಗಂಡನೆಯ ಗಂಡು ನೀನಾದರೊಮ್ಮೆ ನನ್ನನ್ನು ಕೆಣಕಿ ನೋಡ ಗಂಡನೆಯ ಗಂಡು ನೀನಾದರ ನನ್ನನ್ನು ಕೆಣಕಿ ನೋಡ ಬ್ರಹ್ಮಾಂಡವನ್ನೇ ಬುಡು ಬೆರಳು ಮಾಡ ಹೋರಾಡದೀರ ನಾನು ನಿನ್ನರಿಯ ಬರಲು ನಿನ್ನ ಜನೆ ಬರಲು ನಾನೆಂದು ಭಯವ ಪಡನು ಮೃಡನಾಣೆ ನಿನ್ನ ಬಿಡಲಾರೆ ತಿನ್ನ ನಾನೆಂದು ಭಯವ ಪಡೆನು ಮೃಡನಾಣೆ ನಿನ್ನ ಬಿಡಲಾರೆ ನಿಂದು ನಾನೆಂದು ಭಯವ ಪಡೆನು ವಾಚ್ಛಬಾಯಿ ಎಲ್ಲೋ ದೈತ್ಯ ನನ್ನನ್ನು ಮುಟ್ಟಿ ಬಲಾತ್ಕಾರ ಮಾಡಲು ಬಂದಿದ್ದೆ ಆದರೆ ನಿನ್ನ ಸರ್ವನಾಶ ಖಂಡಿತ ಸರ್ವನಾಶ ಯಾಲ ಗರ್ವದ ಎಣ್ಣೆ ನಿನ್ನ ಮಾತು ಹತಿಯಾಯಿತು ಮೂರ್ಖತನ ಮಿತಿ ಮೀರಿತು ಕಟ್ಟುನಿಟ್ಟಾಗಿ ನಿನ್ನನ್ನು ಮುಟ್ಟಬಾರದೆಂದು ದಿಟ್ಟನಾಗಿ ಸುಮ್ಮನಿದ್ದರೆ ನನ್ನನ್ನು ಕೆಣಕಿ ಸಿಟ್ಟಿಗೊಳಿಸುತ್ತಿರುವೆಯಾ ಆಹಾ ನಾನು ಕೆಟ್ಟವನಾದರೂ ಚಿಂತೆ ಇಲ್ಲ ನಿನ್ನನ್ನು ಮುಟ್ಟಿಯೇ ತೀರುತ್ತೇನೆ ತಡೆ ಮಹಾವೀರ ನಾನು ಎಲ್ಲಿಗೆ ಬರಬೇಕು ಹೇಳು ನಾನೇ ಬರುತ್ತೇನೆ ನೀನಿರುವುದಕ್ಕೆ ಪಾತಾಳದಲ್ಲಿ ಸ್ಥಳವಿರುವುದು ಬಾ ಕರೆದೊಯ್ಯುತ್ತೇನೆ ಹೀಗೇನು ಮಾಡಲಿ ಸ್ವಲ್ಪ ತಡೆ ನನಗೆ ಸ್ವಲ್ಪ ಕಾಲಾವಕಾಶವನ್ನು ಕೊಡು ನಿತ್ಯ ಕರ್ಮಾದಿಗಳನ್ನು ಮುಗಿಸಿಕೊಂಡು ನಂತರ ನೀನು ಹೇಳಿದಂತೆ ಕೇಳುತ್ತೇನೆ ಹೋಗಿ ಬಾ ಇವಳು ಎಲ್ಲಿಗೆ ತಾನೇ ಓದಾಳು ಇವಳು ನಿತ್ಯ ಕರ್ಮಾದಿಗಳನ್ನು ಮುಗಿಸಿಕೊಂಡು ಬರುವ ತನಕ ನಾನು ಪಾತಾಳಕ್ಕೆ ಹೋಗುವ ದಾರಿಯನ್ನು ಹುಡುಕುವೆನು ಯಾರದು ಯಾರದು ನಾನು ಶ್ರೀಹರಿ ಎಲವೆಲವ ಮಾಯಾವಿ ನಿಜ ರೂಪಿನಲ್ಲದೆ ಬಾರದೆ ಮೋಸಗಾರ ಅಂಜುಬುರುಕ ಕಡಲ ಒಡಲೊಳಗೆ ಹೇಡಿಯಾಗಿ ಹವಿತಿಕೊಂಡು ಅಡಿಗಡಿಗೂ ಕಾಡಿಸಿ ಬಡಬಡನೆ ಗುಡುಗಿದೊಡನೆ ಗಾಡಗಾಡನೆ ನಡುಗುವಿನೆಂದು ಭಾವಿಸಿದೆಯಾ ಇಲ್ಲ ಇಲ್ಲ ಎದುರುವ ಗುಂಡಿಗೆ ಗಂಡಲ್ಲ ಈ ಪ್ರಚಂಡ ಮದಾಂಧ ಹರಿಯ ಎಲ್ಲಿರುವೆ ಎದುರಿಗೆ ನಿಲ್ಲೋ ನೀ ಎದುರಿಗೆ ನಿಲ್ಲೋ ಮದಾಂಧ ಹರಿಯ ಎಲ್ಲಿರುವೆ ಎದುರಿಗೆ ನಿಲ್ಲೋ ನೀ ಎದುರಿಗೆ ನಿಲ್ಲೋ ಮದಾಂಧನೆ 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 ಅಂಜುಬುರುಕ ಏಡಿಯಂತೆ ಎಲ್ಲಿ ಹಡಗಿದೆ ದೈತ್ಯನ ಆರ್ಭಟಕ್ಕೆ ಹೆದರು ನಿಲ್ಲದೆ ಗಂಡದೆಯ ಗುಂಡಿಗೆಯು ನಿನಗೆ ಹಿಡಿಯನು ಚಂಡ ಪ್ರಚಂಡನ ತಂಡರೆ ಭಯವೇನು ಮಾಯಗಾರನೆ ಮೋಸಗಾರನೆ ನಿನ್ನ ಶೌರ್ಯವನ್ನು ನಾನು ತಿಳಿಯಲೇ ಮಾಯಗಾರನೆ ಮೋಸಗಾರನೆ ನಿನ್ನ ಶೌರ್ಯವನ್ನು ನಾನು ತಿಳಿಯಲೇ ಮದಾಂಧ ಹರಿಯ ಎಲ್ಲಿರುವೆ ಎದುರಿಗೆ ನಿಲ್ಲೋ ನೀ ಎದುರಿಗೆ ನಿಲ್ಲೋ ಮದಾಂಧನೆ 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 ಇದೇನಿದು
ಇದ್ದಕ್ಕಿದ್ದಂತೆ ಕತ್ತಲು. ಆ ಯಾವುದೋ ಒಂದು ಹಂದಿಯಿಂದಲೇ ಬರುತ್ತಿರುವುದು. ಇದು ಹಂದಿ ಅಲ್ಲ, ಹಂದಿಯ ವೇಷದಲ್ಲಿ ಬಂದಿರುವ ಆ ನಮ್ಮ ಕುಲವೈರಿ ವಿಷ್ಣುವೇವನು. ಯಾಲವೆಲವ ಮಾಯಾವಿ, ಮುಗೀತು ಇಂದಿಗೆ ನಿನ್ನ ಕತೆ. ಸ್ವಾಮಿ, ನೀವು ಏನಾಯಿತು ದೇವಿ? ಏಕಿಷ್ಟು ಆತಂಕಗೊಳಗಾಗಿರ್ವೆ? ಮತ್ತಿನ್ನೇನು ಸ್ವಾಮಿ? ಅಬ್ಬಬ್ಬಬ್ಬಾ, ಎಂತಹ ಪೌರುಷ, ಎಂತಹ ಸಾಹಸ, ಎಂತಹ ಪರಾಕ್ರಮಿ! ನಾನು ಆತನಿಂದ ಎಷ್ಟೊಂದು ಭಯಗೊಂಡಿದ್ದೆ ಗೊತ್ತೇ. ದೇವಿ, ಆ ದೈತ್ಯನ ಅಂತ್ಯ ಆಗಲೇ ಆಯಿತು. ಆದರೂ ಸ್ವಾಮಿ, ಒಂದು ವೇಳೆ ತಾವು ಈ ಕ್ಷಣದಲ್ಲಿ ಬರದೆ ಹೋಗಿದ್ದರೆ ಆತನು ನನ್ನನ್ನೇನು ಮಾಡುತ್ತಿದ್ದನೋ ಏನೋ, ನನಗಂತೂ ಭಯವಾಗುತ್ತಿದೆ. ಏನೂ ಮಾಡಲು ಸಾಧ್ಯವಿಲ್ಲ ದೇವಿ. ಆ ದೈತ್ಯನ ಪಾಪದ ಕೊಡ ತುಂಬಲಿ ಎಂದು ಕಾದಿದ್ದೆ, ತುಂಬಿತು, ಸಂಹರಿಸಿದೆ. ಈಗಲಾದರೂ ನನ್ನನ್ನು ನಗುನಗುತ್ತಾ ಬಾಬಾರೆ ಪ್ರೇಮವಲ್ಲಿ, ಬಾ ಪ್ರೇಮ ಗಂಧ ಚೆಲ್ಲಿ, ಆಡುವ ಆನಂದದಲ್ಲಿ ನೀ ಪ್ರೇಮ ರಾಗದಲ್ಲಿ. ಬಾಬಾರೆ ಪ್ರೇಮವಲ್ಲಿ, ಬಾ ಪ್ರೇಮ ಗಂಧ ಚೆಲ್ಲಿ, ಆಡುವ ಆನಂದದಲ್ಲಿ ನೀ ಪ್ರೇಮ ರಾಗದಲ್ಲಿ. ಬಾಬಾರೆ ಪ್ರೇಮವಲ್ಲಿ, ಬಾ ಪ್ರೇಮ ಗಂಧ ಚೆಲ್ಲಿ, ಆಡುವ ಆನಂದದಲ್ಲಿ ನೀ ಪ್ರೇಮ ರಾಗದಲ್ಲಿ. ನಿನ್ನನ್ನು ಕಂಡ ಕಣವೇ ನಾ ಸೋತು ಹೋದೆನೋ, ಪಾಲ್ಗಡಲ ಕನ್ಯೆ ನಿನ್ನ ಮನಸಾರೆ ವರಿಸಿದೆನೋ. ನಿನ್ನನ್ನು ಕಂಡ ಕಣವೇ ನಾ ಸೋತು ಹೋದೆನೋ, ಪಾಲ್ಗಡಲ ಕನ್ಯೆ ನಿನ್ನ ಮನಸಾರೆ ವರಿಸಿದೆನೋ. ಬಾ ಪ್ರೇಮ ದೇವಿಯೇ, ಶ್ರೀಹರಿಯ ಸಿರಿಲತೆಯೇ, ಬಾ ಪ್ರೇಮ ದೇವಿಯೇ, ಶ್ರೀಹರಿಯ ಸಿರಿಲತೆಯೇ, ಆನಂದವಾ ನೀಡು ಬಾ.
ಬಾಬಾರೆ ಪ್ರೇಮವಲ್ಲಿ ಬಾ ಪ್ರೇಮ ಗಂಧ ಚೆಲ್ಲಿ ಆಡುವ ಆನಂದದಲ್ಲಿ ನೀ ಪ್ರೇಮ ರಾಗದಲ್ಲಿ ನಿನ್ನಾಸೆಯಂತೆಯೇ ನೀಡುವೆನು ನಾವರವ ನನ್ನಾಸೆಯಂತೆಯೇ ನೀಡುವೆಯ ನಿನ್ನೊಲವ ನಿನ್ನಾಸೆಯಂತೆಯೇ ನೀಡುವೆನು ನಾವರವ ನನ್ನಾಸೆಯಂತೆಯೇ ನೀಡುವೆಯ ನಿನ್ನೊಲವ ಬಾ ಪ್ರೇಮ ದೇವಿಯೇ ಶ್ರೀಹರಿಯ ಸಿರಿಲತೆಯೇ ಬಾ ಪ್ರೇಮ ದೇವಿಯೇ ಶ್ರೀಹರಿಯ ಸಿರಿಲತೆಯೇ ಆನಂದವ ನೀಡು ಬಾ ದೇವಿ ಬಾಬಾರೆ ಪ್ರೇಮವಲ್ಲಿ ಬಾ ಪ್ರೇಮ ಗಂಧ ಚೆಲ್ಲಿ ಹಾಡುವ ಆನಂದದಲ್ಲಿ ನೀ ಪ್ರೇಮ ರಾಗದಲ್ಲಿ ನೀ ಪ್ರೇಮ ರಾಗದಲ್ಲಿ ನೀ ಪ್ರೇಮ ರಾಗದಲ್ಲಿ ಬಾಬಾರು ಪ್ರೇಮ ದೇವ ಬಾಯೆ ಸ್ವಾಮಿ ದೇವಿ
ಬಾರೆ ಪ್ರೇಮವಲ್ಲಿ ಬಾ ಪ್ರೇಮ ಗಂಧ ಚೆಲ್ಲಿ ಆಡುವ ಆನಂದದಲ್ಲಿ